ಹಾಯ್ ಎಲ್ರಿಗೂ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ನಾನು ಈ ಥರ ಓಲ್ಡ್ ಸಾರಿ ಇದೆ, ಅಡ್ಡಿದ ಸಾರಿ ಇದು, ಇದರಿಂದ ಇದನ್ನು ವೇಸ್ಟ್ ಮಾಡೋದಕ್ಕಿಂತ ನಾನು ಇದರಲ್ಲಿ ಹೇಗೆ ಮ್ಯಾಕ್ ಮಾಡ್ಕೋಬೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಮ್ಯಾಕ್ ಮಾಡಲಿಕ್ಕೆ ಬರೀ ಸ್ವಲ್ಪ ಐಟಮ್ಸ್ ಇದ್ರೆ ಸಾಕು. ಈ ಥರ ಓಲ್ಡ್ ಸಾರಿ ತೊಗೊಂಡಿದ್ದೀನಿ, ಅಂದರೆ ವೇಸ್ಟ್ ಆಗಿರೋದು ಸಾರಿ, ಓಲ್ಡ್ ಆಗಿದ್ದು ಪರವಾಗಿಲ್ಲ. ಸೊ ಈ ಥರ ಒಂದು ಸಾರಿ ತೊಗೊಂಡಿದ್ದೀನಿ, ಇಲ್ಲಾಂದರೆ ನಿಮ್ಮ ಹತ್ರ ಓಲ್ಡ್ ದುಪ್ಪಟ್ಟ ಇದ್ರೂ ಆಗುತ್ತೆ, ನೀವು ಯೂಸ್ ಮಾಡಿದ ದುಪ್ಪಟ್ಟ ಇದ್ರೆ ಅದು ಆಗುತ್ತೆ. ಆಮೇಲೆ ಬೇಕಾಗಿರೋದು ಒಂದು ಸ್ಟ್ರಾಂಗ್ ಥ್ರೆಡ್ ಬೇಕು, ಯಾಕಂದರೆ ಅದು ನಾವು ಸ್ಟಿಚ್ ಮಾಡಲಿಕ್ಕಿದೆ. ಸೊ ಸ್ಟ್ರಾಂಗ್ ಥ್ರೆಡ್ ಬೇಕು, ಇಲ್ಲಾಂದರೆ ನೀವು ಉಲ್ಲನ್ ಕೂಡ ಯೂಸ್ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ, ಉಲ್ಲನ್ ಕೂಡ ಸ್ಟ್ರಾಂಗ್ ಇರುತ್ತೆ. ಆಮೇಲೆ ನೀಡಲ್, ಇವಾಗ ನಾನು ನೀಡಲ್ಗೆ ಈಗ ಥ್ರೆಡ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಸೀಜರ್, ಸೊ ಇಷ್ಟೇ ಯೂಸ್ ಮಾಡಿಕೊಂಡು ನಾನು ಇವಾಗ ಮ್ಯಾಟ್ ಹೇಗೆ ಮಾಡ್ಬೋದು ಅಂತ ನಾನು ನಿಮಗೆ ಹೇಳಿಕೊಡ್ತೀನಿ. ಸಾರಿನ ನಾನು ಇದನ್ನು ವರ್ಟಿಕಲ್ ಆಗಿ ಇಟ್ಕೊಂಡು ಇದನ್ನು ಉದ್ದಕ್ಕೆ ಕಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನನಗೆ 13x14 ಆ ಥರ ಸಿಕ್ಕಿದೆ ನೋಡಿ, ಈ ಥರ ಇಷ್ಟೇ ಲೆಂತಲ್ಲಿ ಮಾಡಿದ್ದೀನಿ. ತುಂಬ ದಪ್ಪಕ್ಕೇನು ಮಾಡಿಲ್ಲ, ಬೇಕಂದರೆ ನೀವು ಇನ್ನು ಸ್ವಲ್ಪ ದಪ್ಪಕ್ಕೆ ತೊಗೊಂಡು ಮಾಡ್ಕೋಬೋದು, ಬಟ್ ನಾನು ಸ್ವಲ್ಪ ಸಣ್ಣಕ್ಕೆ ಮಾಡಿದ್ದೀನಿ, ಅಂದರೆ ಸಪೂರದಲ್ಲಿ ಮಾಡಿದ್ದೀನಿ ಇದನ್ನು ನೋಡಿ. ಈ ಥರ ಕಟ್ ಮಾಡ್ತಾ ಹೋಗಬೇಕು. ಸೊ ಎಷ್ಟು ನಿಮಗೆ ಸಿಗುತ್ತೆ ಅಂದರೆ ಒಂದು ಮಿನಿಮಮ್ ಅಂದ್ರೂ 10 ಸಿಗ್ಬೋದು ಸಾರಿಯಲ್ಲಿ ನೋಡಿ ಈ ಥರ. ಸೊ ಕರೆಕ್ಟಾಗಿ ಸ್ಟ್ರೇಟ್ ಬರಬೇಕಂತ ಏನಿಲ್ಲ, ಆ ಕಡೆ ಈ ಕಡೆ ಆದರೂ ಪರವಾಗಿಲ್ಲ, ಬಟ್ ಈ ಥರ ಕಟ್ ಮಾಡಿಕೊಂಡೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇವಾಗ. ಇವಾಗ ನಾನು ಈ ಥರ ಕಟ್ ಮಾಡ್ಕೊಂಡಿರೋದು 3 ಒಟ್ಟಿಗೆ ತೊಗೊಳ್ತಿದ್ದೀನಿ, ಜೊತೆಗೆ ತೊಗೋಬೇಕು ಈ ಥರ 3 ಪೀಸಸ್. ಇದನ್ನು ಇವಾಗ ಮೂರನೇ ಈ ಥರ ಜಾಯಿಂಟ್ ಮಾಡ್ಕೋಬೇಕು. ಅಂದರೆ ನಾನು ಇದನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ, ಮೂರನೇ ಈ ಥರ ಜೊತೆಗೆ ಇಟ್ಕೊಂಡು ಈ ಥರ ಫೋಲ್ಡ್ ಮಾಡಿಕೊಂಡು ಆಮೇಲೆ ನೋಡಿ ಈ ಥರ ಸ್ವಲ್ಪ ಸ್ಟಿಚ್ ಮಾಡ್ಕೋಬೇಕು. ಇವಾಗ ಇದನ್ನು ನಾವು ಹೇಗೆ ಜಡೆ ಹಾಕ್ಕೊಳ್ತೀವಿ ಅದೇ ಥರ ಈ ಥರ 3 ಇಟ್ಕೊಂಡು ಒಂದರ ಮೇಲೆ ಒಂದು ಈ ಥರ ನೋಡಿ ಈ ಥರ ಹಾಕ್ಕೊಳ್ತಾ ಹೋಗಬೇಕು. ಸೊ ನಮಗೆ ಎಷ್ಟು ಟೋಟಲ್ ಸಿಕ್ಕಿದೆ 3 ನಾವು ತೊಗೊಂಡು ಈ ಥರ ಮಾಡಿಕೊಂಡು ರೆಡಿಯಾಗಿ ಇಟ್ಕೋಬೇಕು ನೋಡಿ. ಜಡೆ ಹಾಕಿದಾಗೆ ತುಂಬ ಟೈಟಾಗಿ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಲೂಸ್ ಇರಲಿ, ಹಾಗಂತ ತುಂಬ ಲೂಸೂ ಅಲ್ಲ ನೋಡಿ. ಈ ಥರ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಇಟ್ಕೊಂಡ್ರೆ ನಮಗೆ ಆಮೇಲೆ ಸ್ಟಿಚ್ ಮಾಡಲಿಕ್ಕೆ ತುಂಬಾ ಈಸಿ ಆಗುತ್ತೆ ಒಂದೊಂದು ಮಾಡೋದಕ್ಕಿಂತ. ಇವಾಗ ಇದು ಒಂದು 3 ಕಂಪ್ಲೀಟ್ ಆಯ್ತಲ್ಲ, ಅದರಲ್ಲಿ ಒಂದು ಕಂಪ್ಲೀಟ್ ಆಯ್ತಂದರೆ ಇನ್ನೊಂದನ್ನು ನಾವು ಈ ಥರ ಜಾಯಿಂಟ್ ಮಾಡಿಕೊಂಡು ಮಾಡ್ತಾ ಹೋಗಬೇಕು ಒಂದರ ಮೇಲೆ ಒಂದು ಆ ಥರ. ನಿಮಗೆ ಇದು ಮಾಡಲಿಕ್ಕೆ ಕಷ್ಟ ಆಗ್ಬೋದು, ಯಾಕಂದರೆ ಉದ್ದ ಇರೋದ್ರಿಂದ ನಮಗೆ ಕಷ್ಟ ಆಗುತ್ತೆ, ಅದಕ್ಕಿಂತ ನೀವು ಕಟ್ ಮಾಡಿಕೊಂಡು ಆ ಥರ ಮಾಡಿಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಸೊ ನಾನು ಆ ಥರನೇ ಮಾಡಿರೋದು, ಗಂಟು ಬೀಳುತ್ತಾ ಇರುತ್ತೆ ಉದ್ದ ಇದ್ದರೆ, ಅದಕ್ಕೆ ನಾನು ಕಟ್ ಮಾಡಿಕೊಂಡು ಮತ್ತೆ ಇದನ್ನು ಜಾಯಿಂಟ್ ಮಾಡ್ತಾ ಹೋಗ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ನಮ್ಗೆ ಈಸಿ ಆಗುತ್ತೆ, ಇಲ್ಲಾಂದರೆ ಕಷ್ಟ ನೋಡಿ. ಈ ಥರ ನಾಟ್ ಹಾಕ್ಕೋಬೋದು, ಇಲ್ಲಾಂದರೆ ನೀವು ಮತ್ತೆ ಸ್ಟಿಚ್ ಮಾಡ್ಕೊಂಡು ಕೂಡ ಜಾಯಿಂಟ್ ಮಾಡ್ಕೋಬೋದು, ಬಟ್ ನಾನು ಇವಾಗ ಇಲ್ಲಿ ನಾಟ್ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಇಟ್ಕೋಬೇಕು. ಕೊನೆಗೆ ಈ ಥರ ಸ್ಟಿಚ್ ಮಾಡ್ಕೋಬೇಕು ಎಲ್ಲ ಕಂಪ್ಲೀಟ್ ಆದಮೇಲೆ, ಮತ್ತು ನೀವು 3 ತೊಗೊಂಡು ಮತ್ತು ಈ ಥರ ಪ್ರೊಸೀಜರ್ ಮಾಡ್ತಾ ಇರಬೇಕು. ಸೊ ಇವಾಗ ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಈ ಥರ. ಸೊ ಎಕ್ಸ್ಟ್ರಾಸ್ ಇದ್ದರೆ ಈ ಥರ ಕಟ್ ಮಾಡ್ಕೋಬೇಕು ನೋಡಿ. ಇವಾಗ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅಂದರೆ ಮತ್ತೆ ಮಾಡಲಿಕ್ಕೆ ಈಸಿ ಆಗುತ್ತೆ, ನಾವು ಫಸ್ಟೇ ಈ ಥರ ಮಾಡ್ಕೊಂಡಿಟ್ಟರೆ. ಸೊ ಇವಾಗ ಮತ್ತೆ ನೆಕ್ಸ್ಟ್ ಸ್ಟೆಪ್ ಏನಂದರೆ ಇದನ್ನು ಈ ಥರ ಸರ್ಕಲ್ ಮಾಡ್ತಾ, ನಿಮಗೆ ಬೇಕಂದರೆ ಓವಲ್ ಶೇಪ್ ಮಾಡ್ಕೋಬೋದು, ಸ್ಕ್ವೇರ್ ಮಾಡ್ಕೋಬೋದು, ರೆಕ್ಟ್ಯಾಂಗಲ್ ಮಾಡ್ಕೋಬೋದು, ಬಟ್ ನಾನು ಇವತ್ತು ಸರ್ಕಲ್ ಮಾಡ್ತೀನಿ ನೋಡಿ. ಈ ಥರ ಸರ್ಕಲ್ ಮಾಡ್ತಾ ಒಂದರ ಮೇಲೆ ಒಂದು ಈ ಥರ ಇಟ್ಕೊಂಡು ಈ ಥರ ಸ್ಟಿಚ್ ಮಾಡ್ತಾ ಬರಬೇಕು. ಸ್ವಲ್ಪ ಸ್ಟ್ರಾಂಗ್ ಇರೋ ಥ್ರೆಡ್ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು ನೋಡಿ. ಈ ಥರ ನಾವು ನಾರ್ಮಲ್ ಸ್ಟಿಚ್ ಮಾಡ್ತೀವಲ್ಲ ಅದು ಅಷ್ಟೊಂದು ಸ್ಟ್ರಾಂಗ್ ಬರೋಲ್ಲ. ಸೊ ನಾನು ಈ ಥರ ಇನ್ನೂ ದಪ್ಪಗಿರೋ
9 ನಂಬರ್ ಏನೋ ನಂಬರ್ 9 ಏನೋ ಹೇಳ್ತಾರೆ ಈ ಥ್ರೆಡ್ಗೆ. ಸೊ ಈ ಥ್ರೆಡ್ ಯೂಸ್ ಮಾಡ್ತಿದ್ದೀನಿ. ಇಲ್ಲಾಂದರೆ ನೀವು ಉಲ್ಲನ್ ಬೇಕಾದರೂ ಯೂಸ್ ಮಾಡ್ಕೋಬೋದು, ಅದು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಯಾಕಂದರೆ ನಾವು ವಾಶ್ ಮಾಡ್ತಾ ಇರ್ತೀವಲ್ವ ಮ್ಯಾಟ್ ಯೂಸ್ ಮಾಡಿ ಆದಮೇಲೆ, ಆವಾಗ ಸ್ವಲ್ಪ ಅಂದರೆ ನೀರು ಬಿದ್ದಾದಮೇಲೆ ಸ್ವಲ್ಪ ಅದು ಏನು ಹೇಳ್ತೀವಿ ಅಷ್ಟೊಂದು ಜಾಸ್ತಿ ಬಾಳಿಕೆ ಬರೋಲ್ಲ. ಸೊ ನೀವು ಸ್ಟ್ರಾಂಗ್ ಥ್ರೆಡ್ ಯೂಸ್ ಮಾಡೋದ್ರಿಂದ ಇನ್ನೂ ತುಂಬಾ ಬಾಳಿಕೆ ಬರುತ್ತೆ ಅಂತ ನೋಡಿ. ಈ ಥರ ಮಾಡ್ತಾ ಹೋಗಬೇಕು, ಸರ್ಕಲ್ ತಗೊಳ್ತಾ. ತುಂಬ ಟೈಟಾಗಿ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಅದು ಇನ್ನು ಫೋಲ್ಡ್ ಆಗ್ತಾ ಬರುತ್ತೆ. ಸೊ ಸ್ವಲ್ಪ ಲೂಸಲ್ಲಿ ಸ್ಟಿಚ್ ಮಾಡ್ತಾ ಬರಬೇಕು ನೋಡಿ ಈ ಥರ. ಇದಕ್ಕೆ ನಾವು ಓಲ್ಡ್ ದುಪ್ಪಟ್ಟ ಕೂಡ ಯೂಸ್ ಮಾಡ್ಬೋದು. ಹಾಗೆ ಏನಾದರೂ ನಮ್ಮದು ಲೆಗ್ಗಿನ್ಸ್ ಎಲ್ಲ ಪ್ಯಾಂಟ್ ಪೀಸಸ್ ಯಾವುದಾದ್ರೂ ಇದ್ದರೆ ಎಕ್ಸ್ಟ್ರಾ ಬೇಡ ಅಂತ ಇದ್ದರೆ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ತುಂಬ ಡಿಫ್ರೆಂಟಾಗಿ ಎಲ್ಲ ಮ್ಯಾಚ್ ಮಾಡ್ಕೋಬೋದು. ಇದು ನಾವು ಕೈಯಲ್ಲೇ ಅಂದರೆ ಹ್ಯಾಂಡ್ ಮಿಷಿನ್ ಇಲ್ಲದೆ ಅಂದರೆ ಸೀವಿಂಗ್ ಮಿಷಿನ್ ಇಲ್ಲದೆ ನಾವು ಈ ಥರ ಮಾಡ್ಕೋಬೋದು ಅಂತ ಈಸಿಯಾಗಿ. ಎಲ್ಲರ ಮನೇಲಿ ಸೀವಿಂಗ್ ಮಿಷಿನ್ ಇರೋಲ್ಲ, ಸೊ ಇದರಲ್ಲಿ ನೀಡಲ್ ಮತ್ತು ಥ್ರೆಡ್ ಯೂಸ್ ಮಾಡಿಕೊಂಡು ಯಾವ ಥರ ಈಸಿಯಾಗಿ ಮ್ಯಾಚ್ ಮಾಡ್ಬೋದು ಅಂತ ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೀನಿ ನೋಡಿ ಈ ಥರ. ಸೊ ತುಂಬಾ ಈಸಿಯಾಗಿದೆ, ತುಂಬ ಟೈಮ್ ಏನು ತೊಗೊಳ್ಳಲ್ಲ. ಇನ್ನು ನೀವು ದಪ್ಪಕ್ಕೆ ಮಾಡಿದರೆ ಜಡೆ ಹಾಕಿದ್ರೆ ಸ್ವಲ್ಪ ದಪ್ಪಕ್ಕೆ ಮಾಡಿದ್ರೆ ಇನ್ನೂ ಬೇಗನೆ ಆಗುತ್ತೆ. ಬಟ್ ನಾನು ಚಿಕ್ಕದಾಗಿ ತೊಗೊಂಡು ಇರೋದ್ರಿಂದ ಸ್ವಲ್ಪ ಟೈಮ್ ತೊಗೊಳ್ತಾ ಇದೆ. ಬಟ್ ಮ್ಯಾಟ್ ಮಾಡಿ ಆದಮೇಲೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಇದು. ಹಾಗೆ ಇದನ್ನು ಬೇರೆ ಪರ್ಪಸ್ ಕೂಡ ಯೂಸ್ ಮಾಡ್ಕೋಬೋದು. ಇವಾಗ ನೀವು ನಿಮ್ಮ ಮನೇಲಿ ಪೆಟ್ಸ್ ಇದ್ದರೆ ಅದಕ್ಕೂ ನೀವು ಮಲಗಲಿಕ್ಕೆ ಅಂತಲೂ ನೀವು ಬೆಡ್ ಥರ ಯೂಸ್ ಮಾಡ್ಕೋಬೋದು. ಸೊ 2-in-1 ಅಂತ ಹೇಳ್ಬೋದು ನೋಡಿ ಈ ಥರ. ಫೈನಲಿ ನಮ್ಮ ಮ್ಯಾಟ್ ರೆಡಿಯಾಗಿದೆ, ನೋಡ್ಬೋದು ಯಾವ ಥರ ಬಂತದ ರಿಸಲ್ಟ್. ಈ ಕಡೆ ನಾವು ಥ್ರೆಡ್ಡಿಂಗ್ ಅಂದರೆ ಸ್ಟಿಚ್ ಮಾಡೋದು ಕಾಣುತ್ತೆ ಈ ಥರ ವೈಟ್, ಬಟ್ ಇನ್ನೊಂದು ಕಡೆಯಲ್ಲಿ ನಿಮಗೆ ಆ ಥರ ಕಾಣಾಗಲ್ಲ. ಇದು ಡಿಸೈನ್ ಥರನೇ ಕಾಣ್ತಾ ಇದೆ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಓಲ್ಡ್ ಸಾರಿ ಯಾವುದಿದ್ರೂ ನೀವು ಈ ಥರ ಯೂಸ್ ಮಾಡ್ಕೋಬೋದು. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತು ನಾನು ನಿಮ್ಮನ್ನು ನನ್ನ ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ ಟೇಕ್ ಕೇರ್ ಆ್ಯಂಡ್ ಸ್ಟೇ ಸೇಫ್. ಬಾಯ್ ಬಾಯ್.